बयसतेने देश रीति इवर नम हरी बी के हरिप्रसाद ऐन बी के हरिप्रसाद दिल्ली कांग्रेस हाईकमांड नायक ऐन इोड़ नोडु स्वामी माध्यम बी के हरिप्रसाद ऐन बी के हरिप्रसाद दिल्ली नायक हतार वर्ष इपत् वर्ष दिल्ली सोनिया गांधी जो राजीव गांधी जो इंदिरा गांधी जो राजकीय हरिप्रसाद हेल्तर पंच हाकु ऊब्लट वाच कटिकगे काकी चड्डी हाकिक्रे समाजवादी आगोल देवराज अरसु कारूतरे अरसु आगोक देवराज अरसु कारूतक्रे अरसु आगोक अहिंदा कटद्रे सण सण कोम ऐन बेस्ता अंत वे जाति नायक नावल बी के हरिप्रसाद हरिप्रसाद इन हेल्तर सिद्दरामय्यनवरे सविद आर रही कांग्रेस बंदा विरोध पक्ष नायक अंत अद्वानियों मन तिंडी तिंद्रे अद्वानियों मन ब्रेकफास्ट माद्री अदे आवत्वेन नम बहु जन साक्षी अंत अरविंद लिंबावळियर नम आंध्र प्रदेश प्रेसिडेंट नहीं अद्वानी मन तिंडी तिंद्रे कर्नाटक नम इमल कुरुबर मठ कागिनेले यडियूरप्पन मुख्यमंत्री कार्यक्रम को सिद्दरामय्य इब्रू एयरपोर्ट कूतकोतर इब्रू हेलिकाप्टर कूतक बरतर सूर मठ के अल्लार कोदंड रामय्य इदे नम अध्यक्ष सीएम इब्राहिम इवर जो महादेव प्रसाद नम एच महादेवप्प सिद्दरामय्य जन अल्तर एंटू जन कर्क बेरे पार्टी कटतर अंत यडियूरप्पन हेल्तर नि पार्टी कटबेड़ पार्टी बंदो हणकास मंत्री को हणकास मंत्री को आयतुअार कोदंड रामय्य इब्राहिम विरोध माँ इमीडियेट सोनिया गांधी फोन अम्मा सिद्दरामय्य बीजेपी के अंत आवतर सोनिया गांधी इमीडियेट बारप खर्गे तगदाकि विरोध पक्ष नायक खर्गे लोकसभा निल्तनी अंत खर्गे किताकि सिद्दरामय्य विरोध पक्ष नायक आवत्तु आसीन अधिकारकोस्कर यारो अधिकारकोस्कर अधिकारकोस्कर जनता दल होराट मतकू नावेलू कर्तगे बंधु इवतु अंदु सण घटने बीजेपी सरिया हिंदे सरिया बेकायतु इल्लदिद्दरे ना बीजेपी जो इल्लियवरेगू कूड़ा अधिकारदल्लि इर्तिद्वि कांग्रेस सकारात्मक अधिकार बंद नम बीजेपी तपुगळिंदले कांग्रेस अधिकार हिडिदिदे कांग्रेस नंबिकेगे अर्हवाद पक्षवल्ल मैत्री प्रयोग नंबिके इल्ल बरी कर्नाटक राज्य के मात्र सीमितवल्ल 96 रल्लि देवेगौड़ प्रधानमंत्री आगबेकु अंत यारु हेळिदवरु कांग्रेस पक्ष प्रधानमंत्री नीवे आगबेकु अंत हेळि 11 10.5 तिंगळल्लि देश कंडंत महान रैत नायक प्रधानी आगिदंत देवेगौड़ प्रपंचक्के मेच्चुगे आगिद्रु एन माड्रे निम्म अध्यक्षरागि प्रेसिडेंट गे विथड्रा माडिदीवि अंत पेपर कोड्तारे आवत्तिन कांग्रेस अध्यक्षरु 10 तिंगळिगे 10.5 तिंगळिगे कुमारस्वामी इलेन 14 ತಿಂಗಳ ಅದೇ ಕತೆ ಇಲ್ಲೂ ಕೂಡ ಮಾಡಿದ್ದೀರಿ ನೀವು ಕಾಂಗ್ರೆಸ್ ಪಕ್ಷ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಇಂತ ಒಂದು ಸಂದರ್ಭದಲ್ಲಿ ಇವತ್ತೇನು ಅವರು ಯಾವತ್ತು ಕೂಡ ಕಾಂಗ್ರೆಸ್ ಜೊತೆ ಬೆರ್ತವರಲ್ಲ ಅವತ್ತು ಯಾವತ್ತು ಕೂಡ ನಾವು ಇವತ್ತು ಜನತಾದಳ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದೇವೆ ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ ಒಂದು ಚುನಾವಣೆ ಸೋತ್ರ ಪಕ್ಷದ ಅಸ್ತಿತ್ವ ಮುಗಿಯೋದಿಲ್ಲ ನಮ್ಮ ಪಕ್ಷ ಸರ್ವಜನಾಂಗದ ಒಕ್ಕೂಟ ನಮ್ಮ ಪಕ್ಷ ದಕ್ಷಿಣ ಕರ್ನಾಟಕಕ್ಕೆ ಮಾತ್ರ ಅದರಲ್ಲಿ ಒಂದು ಜಾತಿಗೆ ಸೀಮಿತವಾದದ್ದು ಎಂದು ಬಿಂಬಿಸುತ್ತಾರೆ ಕಾಂಗ್ರೆಸ್
ಅದರಲ್ಲೂ ಸಿದ್ದರಾಮಯ್ಯನವರು ಪ್ರಮುಖ ಪಾತ್ರ ವಹಿಸ್ತಾರೆ. ಆದ್ರೆ ನಾವು ನಮ್ಮ ಪಕ್ಷ ಜಾತಿ ಸೀಮಿತ ಪಕ್ಷವಲ್ಲ, ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ತಾಲೂಕು ಕೇಂದ್ರಗಳಲ್ಲೂ ನಮ್ಮ ಪಕ್ಷಕ್ಕೆ ಅಸ್ತಿತ್ವ ಇದೆ. ಆ ನೀವೇ ಅದರ ಅಸ್ತಿತ್ವ, ಇಡೀ ರಾಜ್ಯದಿಂದ ಬಂದಿದ್ದೀರಿ, ಬರೀ ದಕ್ಷಿಣ ಕರ್ನಾಟಕದಿಂದ ಮಾತ್ರ ಬಂದಿಲ್ಲ. ಈ ಚುನಾವಣೆಯನ್ನು ಗೆಲ್ಲುವಲ್ಲಿ ಜಾತ್ಯತೀತ ಜನತಾದಳ ಇಡೀ ಕನ್ನಡಿಗರ ಪಕ್ಷ ಎಂದು ಬಿಂಬಿಸುವಲ್ಲಿ ವಿಫಲರಾಗಿದ್ದೇವೆ. ಈಗ ಸೋಲಿನ ಕಾರಣಗಳನ್ನು ಹುಡುಕುವುದರಲ್ಲಿ ಅರ್ಥವಿಲ್ಲ. ಸೋಲೆ ಗೆಲುವಿನ ಮೆಟ್ಟಲು. ಈಗ ಪಕ್ಷವನ್ನು ಬೆಳೆಸಿ ಸದೃಢಗೊಳಿಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಇದು ಅಸಾಧ್ಯವಾದ ಮಾತೇನಲ್ಲ. ಕರ್ನಾಟಕ ಶರಣರ ದಾಸರ ನಾಡು, ಅವರ ಇತಿಹಾಸ ಮತ್ತು ತತ್ವ ನಮಗೆ ದಾರಿದೀಪ. ಇದಕ್ಕೆ ಸಾಕ್ಷಿ ಅಂದರೆ ಕರ್ನಾಟಕದಲ್ಲಿ ಜಾತಿ ದಂಗೆ ಕೋಮುಗಳಾಗಿಲ್ಲ. ಬಸವಣ್ಣನವರ ದಯೆಯೇ ಧರ್ಮದ ಮೂಲವಯ್ಯ ಎನ್ನುವುದು ನಮ್ಮ ರಕ್ತದಲ್ಲಿ ಬಂದಿದೆ. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ನಮ್ಮ ಪಕ್ಷವನ್ನು ಜಾತಿಗೆ ಸೀಮಿತಗೊಳಿಸಲು ಅವಣಿಸುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ತಕ್ಕ ಮಟ್ಟಿಗೆ ಯಶಸ್ಸನ್ನು ಸಾಧಿಸಿದ್ದಾರೆ. ಅದರಲ್ಲೂ ಸಿದ್ದರಾಮಯ್ಯನವರ ಪಾತ್ರ ಬಹಳ ಮುಖ್ಯ. ಅವರು ಜಾತ್ಯಾತೀತ ಜನತಾದಳಕ್ಕೆ ಜಾತಿಯ ಪಕ್ಷವೆಂದು ಬಿಂಬಿಸುವ ಜೊತೆಗೆ ಲಿಂಗಾಯತರಲ್ಲಿ ಒಡಕಲ್ನುಂಟು ಮಾಡಿದರು. ಸಿದ್ದರಾಮಯ್ಯನವರು ಲಿಂಗಾಯತರು ಒಕ್ಕಲರ ವಿರೋಧಿಯಲ್ಲದೆ ಯಾವುದೇ ಸಣ್ಣ ಪುಟ್ಟ ಜಾತಿಗಳನ್ನು ಕೂಡ ಸಹಿಸಿದವರಲ್ಲ. ಅವರು ಒಂದೇ ಜಾತಿಯ ನಾಯಕರಾಗಿದ್ದಾರೆ. ಅದೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಯಾರೋ ಯಾವುದ ಪಕ್ಷದ ಮುಖಂಡಗಳು ಹೇಳಿಲ್ಲ. ಏನ್ ನಮ್ ಡಿ ಕೆ ಶಿವಕುಮಾರ್ ಬರ್ತಾರೆ ನಮ್ ಭಾಗಕ್ಕೆ? ದೇವೇಗೌಡರು ಮುಖ್ಯಮಂತ್ರಿ ಆದ್ರು, ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆದ್ರು, ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ನಾನು ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷ. ಇದೊಂದು ಬಾರಿ ಅವಕಾಶ ಇದೆ ಒಕ್ಕಲಿಗರು, ಇದೊಂದು ಬಾರಿ ಅಂತ ಕೇಳ್ಕೊಂಡ್ರು. ಬಹಳ ದಳದೋಟು ಕೂಡ ಇಬ್ಬಾಗ ಆಯ್ತು, ಇವ್ರು ಮುಖ್ಯಮಂತ್ರಿ ಆಯ್ತಾರೆ ಅಂತ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಇವತ್ತು ಮುಖ್ಯಮಂತ್ರಿ ಆದ್ರ ಎಲ್ಲಿದ್ದೀರಿ? ನಿಮಗ್ ಕೊಟ್ರ, ನಿಮಗ್ ಕೊಡ್ತಾರ ಅಧಿಕಾರ? ಯಾವತ್ ಸಿಕ್ಬಿಟ್ರೆ ಬಿಡೋ ಪ್ರಶ್ನೆ ಇಲ್ಲ. ಸಿದ್ದರಾಮಯ್ಯ ಅಧಿಕಾರ ಇನ್ನೊಬ್ರು ಕೊಟ್ಟರು ಅನುಭವನೇ ಇಲ್ಲ. ಇರುವ ದಿವಸ ಅವರೇ ಇದು ಮಾಡಬೇಕಾಯ್ತದೆ. ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಇವತ್ತೇನು ನಾವು ಬಹುಮತ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಜವಾಬ್ದಾರಿಯಿಂದ ನಮ್ಮೆಲ್ಲರ ಮೇಲಿದೆ. ವಿಧಾನಸಭಾ ಚುನಾವಣೆಯಲ್ಲಿ ವಿಜಯವನ್ನ ಸಾಧಿಸಿ ದೇವೇಗೌಡರಿಗೆ ನಾವು ಅರ್ಪಿಸಲೇಬೇಕಾಗಿದೆ. ಕುಮಾರಣ್ಣನ ಮುಖ್ಯಮಂತ್ರಿ ಮಾಡಿ ಸನ್ಮಾನ್ಯ ಎಚ್ ಡಿ ದೇವೇಗೌಡರೇ, ಈ ರಾಜ್ಯದಲ್ಲಿ ಮತ್ತೊಮ್ಮೆ ಕುಮಾರಸ್ವಾಮಿಯವರನ್ನು ಮುಖ್ಯಮಂತ್ರಿ ಮಾಡಿ ನಿಮ್ಮ ಪಾದಕ್ಕೆ ಅರ್ಪಿಸಿದ್ದೇವೆ ಅಂತ ಪ್ರತಿಜ್ಞೆ ಸ್ವೀಕಾರ ಮಾಡಬೇಕು. ಮಾಡ್ತೀರಾ? ಕೈ ಎತ್ತಿ ನೋಡೋಣ ಎಲ್ಲ. ಜಾತ್ಯತೀತ ಜನತಾದಳ ಪಕ್ಷಕ್ಕೆ, ಇವತ್ತು ನಮ್ಮ ಪಕ್ಷಕ್ಕೆ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರು, ಕುಮಾರಸ್ವಾಮಿ ಅವರಂತ ಸಮರ್ಥ ನಾಯಕರಿದ್ದಾರೆ. ಬಿಜೆಪಿ ಸೋತು ಸುಣ್ಣ ಆಗಿದೆ. ಆದರೆ ಆ ಪಕ್ಷಕ್ಕೆ ಮೋದಿ ಅವರಂತ ನಾಯಕತ್ವ ಇದೆ. ನಮಗೆ ಅವರು ನಮಗೆ ಎಂಬ ತತ್ವದ ಮೇಲೆ ನಾವು ಮುಂದುವರಿಯಲೇಬೇಕಾಗಿದೆ. ರಾಜಕೀಯ ಸಹಜೀವನ ನಮ್ಮ ಗುರಿಯಾಗಬೇಕಾಗಿದೆ. ಈಗ ನಮ್ಮ ಮುಂದಿರುವುದು ಲೋಕಸಭಾ ಚುನಾವಣೆ. ಅವರ ಜೊತೆ ಮೈತ್ರಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮ ನಾಯಕರು ಕಾರ್ಯೋನ್ಮುಖರಾಗಿದ್ದಾರೆ. ಯಾರಿಗೆ ಎಷ್ಟು ಪಾಲು ಎಂಬುದನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಎಚ್ ಡಿ ದೇವೇಗೌಡರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಿರ್ಧಾರ ಮಾಡುತ್ತಾರೆ. ನಾವು ಸ್ಥಾನಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಮೋದಿ ಅವರು ಒಬ್ಬ ವಿಶ್ವಾಸವುಳ್ಳ ನಾಯಕರಾಗಿದ್ದಾರೆ. ಜಗತ್ತು, ಇಡೀ ಜಗತ್ತು ಅವರನ್ನ ಆಡಿ ಹೊಗಳ್ತಾ ಇದೆ. ಜಗತ್ತಿಗೆ ನಾಯಕ ಮೋದಿ. ಇವತ್ತು ನಾವು ಕೂಡ ಅದರ ಜೊತೆಯಲ್ಲೇ ನಮ್ಮ ನಾಯಕತ್ವವನ್ನ, ನಮ್ಮ ಪಕ್ಷವನ್ನ ಬಲಪಡಿಸುವುದರ ಜೊತೆಗೆ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ಪಕ್ಷದ ಅಸ್ತಿತ್ವವನ್ನ ಉಳಿಸಲೇಬೇಕಾಗಿದೆ, ಬಿಂಬಿಸಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಮುಂಬರುವ ಬಿಬಿಎಂಪಿ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ, ತಾಲೂಕು ಪಂಚಾಯತ್ ಚುನಾವಣೆ, ಇದರಲ್ಲಿ ನಾವೆಲ್ಲರೂ ಎದ್ದು ನಿಲ್ಲಬೇಕಾಗಿದೆ. ನೋಡಿ, ಬಿಬಿಎಂಪಿಯಲ್ಲಿ ಬಿಜೆಪಿ ಜೆಡಿಎಸ್ ಅಧಿಕಾರ ಹಿಡಿಯುತ್ತದೆ. ಬೆಂಗಳೂರಿನಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಮೇಯರ್ ಹಿಡಿಯೋದು ಖಂಡಿತ. ಜಿಲ್ಲಾ ಪಂಚಾಯತಿ ಎಲ್ಲ ಆಡಳಿತವನ್ನು ಹಿಡಿತವೆ. ನೀವ್ಯಾರು ಯೋಚನೆ ಮಾಡ್ತಕ್ಕಂತ ಸಾಧ್ಯ ಆಗ್ತದೆ? ಬಂಧುಗಳೇ, ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಾರೆ, ನಾವೆಲ್ಲರೂ ಕೂಡ ಉತ್ತರ ದಿಕ್ಕಿನ ತುದಿ ಬಸವಣ್ಣನವರ ಕಾರ್ಯಕ್ಷೇತ್ರದಿಂದ, ಬಸವಣ್ಣನ ಕಲ್ಯಾಣದಿಂದ ಹಿಡಿದು ದಕ್ಷಿಣ ತುದಿ ಮಾದಪ್ಪನ ಮಲೆ ಮಾದಪ್ಪ ಮಾದೇಶ್ವರ ಪಾದದಡಿಯವರೆಗೆ ಜಾತ್ಯಾತೀತ ಜನತಾದಳವನ್ನು ಜನ ಒಪ್ಪುವಂತೆ ಮಾಡುತ್ತೇವೆ.
ಅದ ಕಂಠಿದ ಜಾತಿಯ ಕಳಂಕವನ್ನು ದಾಸರ ಶರಣರ ಕಾಲಭೈರವೇಶ್ವರ ಸೂಫಿ ಸಂತರ ಆಶೀರ್ವಾದದಿಂದ ನಿರ್ಮೂಲ ಮಾಡುತ್ತೇವೆ ಎಂದ ಅಚಲವಾದ ನಂಬಿಕೆ ನಮ್ಮ ನಿಮ್ಮಲ್ಲಿರಬೇಕು ಬಂಧುಗಳೇ ಇವತ್ತು ಲಕ್ಷಾನುಗಟ್ಟಲೆ ಕಾರ್ಯಕರ್ತರಿಂದ ಇದೇನು ಅಸಾಧ್ಯವಾದ ಮಾತಲ್ಲ ಬಂಧುಗಳೇ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ನಮ್ಮ ಪಕ್ಷದ ಮೈತ್ರಿ ಬಗ್ಗೆ ಮಾತನಾಡುತ್ತಾ ಮುಂದಿನ ದಿನಗಳಲ್ಲಿ ನಿಮ್ಮ ಪಕ್ಷ ಉಳಿಯುತ್ತೋ ಇಲ್ಲವೋ ಎಂಬ ಅನುಮಾನ ವ್ಯಕ್ತಪಡಿಸಿದ್ದಾರೆ ನಾನು ಹೇಳುವುದಿಷ್ಟೇ ಸ್ವಾಮಿ 2024 ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಪ್ರಧಾನಿ ಆಗುವುದು ಎಷ್ಟು ನಿಶ್ಚಿತವೋ 130 ವರ್ಷದ ಕಾಂಗ್ರೆಸ್ ಧೂಳಿಪಟ ಆಗುವುದು ಅಷ್ಟೇ ಸತ್ಯ ಮೋದಿ ಪ್ರಧಾನಿ ಆಗುವುದು ಎಷ್ಟು ನಿಶ್ಚಿತವೋ 130 ವರ್ಷದ ಕಾಂಗ್ರೆಸ್ ಧೂಳಿಪಟ ಆಗುವುದು ಅಷ್ಟೇ ಸತ್ಯ ನಾನು ಇಷ್ಟನ್ನ ಹೇಳ್ತಾ ಒಂದು ಮಾತು ಹೇಳಿಕ್ ಬಯಸ್ತೇನೆ ಐದು ಗ್ಯಾರಂಟಿ ಸ್ಕೀಮ್ಗಳು ಕೊಟ್ಟವರೇ ಸ್ವಾಮಿ ಐದು ಗ್ಯಾರಂಟಿ ಸ್ಕೂಮಲ್ ಜ್ಯೋತಿ ಏನ್ ಜ್ಯೋತಿ ಅದು ಗೃಹ ಜ್ಯೋತಿ ನೋಡಿದ್ದೀರಾ ಎಷ್ಟು ಕೊಡ್ತೀವಿ ಅಂದ್ರು ಒಂದು ಮನೆಗೆ 200 ಯೂನಿಟ್ ಏ ಮಾದೇವಪ್ಪ ನಿನ್ ಮನೆಗೆ 200 ಯೂನಿಟ್ ಏ ವೆಂಕಟೇಶ್ ನಿನ್ ಮನೆಗೆ 200 ಯೂನಿಟ್ ನನ್ನ ಮನೆಗೂ 200 ಯೂನಿಟ್ ಪ್ರತಿ ಮನೆಗೂ 200 ಯೂನಿಟ್ ಪ್ರತಿ ಮನೆಗೆ 200 ಯೂನಿಟ್ ಬತ್ತಾ ಇದೀಯಾ ಬತ್ತಾ ಇದೇನ್ರಿ 200 ಯೂನಿಟ್ ಬತ್ತಾ ಇದೀಯಾ ನೋಡಿ ಚಾಮರಾಜನಗರದಲ್ಲಿ ಒಬ್ಬ ರೈತ ಸಂಘದ ನಾಯಕ ಹೋಯ್ತಾನೆ ಅವನು 22 ಯೂನಿಟ್ ಉರಿಸ್ತಾ ಇದ್ದ ರಾಜ್ಯದಲ್ಲಿ 53 ಸರಾಸರಿ 53 ಯೂನಿಟ್ ಪ್ರತಿಯೊಬ್ಬರಿಗೂ ಕೂಡ ನಿಗದಿ ಮಾಡಿದ್ದಾರೆ ಅದಕ್ಕೆ 5% ಸೇರಿಸಿ ಎಷ್ಟಾಯ್ತು 58% ಇವ್ರು ಕೊಡ್ತಾ ಇರೋದು 58% ಸ್ವಾಮಿ ಅದು ಯಾರಿಗೆ ಹಳ್ಳಿಯವ್ರಿಗೆ ಏನು ಇಲ್ಲ ಅವನು 10% ಉರಿಸಿದ್ರೆ ಏನು ಇಲ್ಲ 50ಕ್ಕೆ ಏನು ಇಲ್ಲ ಸಿಟಿಲಿ ಶ್ರೀಮಂತರುಗಳು 100-150 ಯೂನಿಟ್ ಉರಿಸ್ತಾರಲ್ಲ ಅವರು ಕೊಡ್ತಾ ಇದ್ದೀರಲ್ಲ ನೀವು ರೈತರು ಬಡವರು ಕೊಡ್ತಾ ಇದ್ದೀರಾ ಸ್ವಾಮಿ ನರೇಂದ್ರ ಮೋದಿ ಅವರು 6,000 ರೂಪಾಯಿ ಕೊಡ್ತಾವ್ರ ರೈತರಿಗೆ ಅದೇನು ಪಿ ಎಂ ಸಮ್ಮತ್ತೋ ಏನೋ ಇದೆಯಲ್ಲ ರೈತರ ಸಮ್ಮಾನ್ ಸಮ್ಮಾನ್ ಪಿ ಎಂ ಸಮ್ಮಾನ್ 6,000 ಕೊಡ್ತಾ ಇದ್ದಾರೆ ನೀವು ಬಂದ ಕೂಡಲೇ ಯಡಿಯೂರಪ್ಪ 4,000 ಇವತ್ತು ಗಂಟೆ ಕೊಡ್ತಾ ಇದ್ರಲ್ಲ ಕುಮಾರಣ್ಣ ಕೊಟ್ರು ಬೊಮ್ಮಾಯಿ ಕೊಟ್ರು 4,000 ರೂಪಾಯಿನ ನೀವು ನಿಲ್ಸಿದಿರಲ್ಲ ನೀವು ರೈತ ವಿರೋಧಿಯೋ ಅಲ್ವೋ ಹೇಳ್ರಿ ನೀವು ರೈತ ವಿರೋಧಿಯೋ ಅಲ್ವೋ 4,000 ಯಾಕೆ ನಿಲ್ಸಿದ್ರಿ ಬಡ್ಜೆಟ್ ಅಲ್ಲಿ ತೋರಿಸಿದೀರಾ ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡಿ ಹಣ ಇಟ್ಟಿದ್ದೀರಾ ಇಲ್ಲ ರೈತರಿಗೆ 2 ಗಂಟೆ ಕರೆಂಟು ರಾತ್ರಿ 2 ಗಂಟೆ ಹಗಲು 2 ಗಂಟೆ 7 ಗಂಟೆ ಕರೆಂಟ್ ಕೊಡ್ತಾ ಇದ್ರು